ಡೇಟು. ಸೊ ಇವತ್ತು ಇಲ್ಲಿ ತನ್ನ ಲೆಗ್ಸು ಶೋಲ್ಡರ್ ಮಾಡಿದ್ದೀನಿ. ಸೊ ಎಲ್ಲ ಲೈಟಾಗೇ ಮಾಡಿದ್ದೀವಿ, ಯಾಕಂದರೆ ಸೊ ತುಂಬ ದಿವಸ ಆದಮೇಲೆ ಲೆಗ್ಸ್ ಮಾಡ್ತಾಯಿದ್ದೀನಿ. ಗೊತ್ತಿದೆಯಲ್ಲ ಕಷ್ಟ ಎಷ್ಟಿರುತ್ತಂತ. ಸೊ ಮುಗಿದಿದೆ, ವರ್ಕೌಟ್ ಮುಗೀತು. ಸೊ ವೀಡಿಯೋ ಬರುತ್ತೆ, ನಾಳೆ ಬೆಳಿಗ್ಗೆ ಬರುತ್ತೆ. ಸೊ ದಯವಿಟ್ಟು ಇದು ಇವತ್ತು ತಗೊಂಡಿರೋ ವೀಡಿಯೋ ನಾಳೆ ಬೆಳಿಗ್ಗೆ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. ಸೊ ಡೇಟು ಲೆಗ್ಸು ಮತ್ತು ಶೋಲ್ಡರ್ ಆಗಿದೆ. ಸೊ ಈ ವೀಕ್ ಸ್ವಲ್ಪ ಕಡಿಮೆ ಲೈಟ್ ವರ್ಕೌಟ್ ಹೋಗ್ತೀನಿ, ಯಾಕಂದರೆ ತುಂಬ ದಿವಸ ಆದಮೇಲೆ ಅಗೇನ್ ಬ್ಯಾಕ್ ಟು ನಾನು ಯಾಕೆ ಲೆಗ್ಸು ಲೈಟ್ ವೆಯ್ಟ್ ಮಾಡಿದ್ರೆ ನನ್ನ ಕಾಲಲ್ಲಿ ಇಂಜುರಿ ಆಗಿತ್ತು. ಸೊ ಅದರಿಂದ ನನ್ನ ಕೈಲಿ ಹೆವಿ ಮಾಡೋಕ್ಕಾಗಿಲ್ಲ, ಅದರಿಂದ ಕಡಿಮೆ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವೀಕಿಂದ ಸ್ವಲ್ಪ ಒಂದು ವೀಕಲ್ಲಿ ಸೆಟ್ ಆಗಿಬಿಡುತ್ತೆ ಕಾಲು. ಸೊ ನೆಕ್ಸ್ಟ್ ವೀಕಿಂದ ಸ್ವಲ್ಪ ಹೆವಿ ಬರುತ್ತೆ ವರ್ಕೌಟ್ಸ್ ಎಲ್ಲ ನೋಡ್ತಾಯಿರಿ. ಸೊ ದಯವಿಟ್ಟು ಸೇಫಾಗಿ ಮಾಡಿ. ಸೊ ಕರೆಕ್ಟ್ ಗೈಡ್ನೆಸ್ಸಲ್ಲಿ ಮಾಡಿ. ಸೊ ಗೈಡ್ನೆಸ್ ಇಲ್ದಿರ ಮಾಡೋಕ್ಕೆ ಹೋಗಬೇಡಿ. ಸೊ ಏನಾದರೂ ಹೊಟ್ಟಿದ್ರೆ ನನಗೆ DM ಮಾಡಿ. ಸೊ ನಿಮ್ಮ ಜಿಮ್ಮಲ್ಲಿ ಟ್ರೈನರ್ಸ್ ಇರ್ತಾರೆ, ದಯವಿಟ್ಟು ಟ್ರೈನರ್ಸ್ ಮಾತನ್ನ ಕೇಳಿ. ಅವ್ರು ಹೆಂಗೆ ಹೇಳ್ತಾರೋ ಅದನ್ನು ಹೇಳಿ, ಅದನ್ನು ಮಾಡಿ. ಸೊ ಯಾವ ಟ್ರೈನರು ನಿಮಗೆ ರಾಂಗಾಗಿ ಗೈಡ್ ಮಾಡೋಕ್ಕೆ ಚಾನ್ಸಸ್ಸೇ ಇಲ್ಲ, ಯಾಕಂದರೆ ನಾವು ಕಲ್ತಿರೋದೇ ಒಳ್ಳೆಯ ರೀತಿಯಾಗಿ ಹೇಳ್ಕೊಡ್ಬೇಕು ಅಂತ. ಸೊ ಆ್ಯಸ್ ಅ ಟ್ರೈನರಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜಿಮ್ಮಲ್ಲಿರೋ ಟ್ರೈನರ್ ಮಾತನ್ನ ಕೇಳಿ. ಈಗೋ ಆ್ಯಟಿಟ್ಯೂಡ್ ಎಲ್ಲ ಬಿಟ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ಕೊಳ್ಳಿ. ಯಾಕಂದರೆ ನಾವು ಟೀಚರ್ ಹತ್ರ ನಾವು ಆ್ಯಟಿಟ್ಯೂಡ್ ತೋರ್ಸೋಕ್ಕಾಗಲ್ಲ. ಸೊ ವಿದ್ಯೆ ಹೇಳ್ಕೊಡೋ ಟೀಚರ್ ಹತ್ರ ನಾವು ಆ್ಯಟಿಟ್ಯೂಡ್ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅವ್ರು ನಮ್ಗೆ ಒಳ್ಳೆಯದೇ ಬಯಸ್ತಾರೆ. ಸೊ ಅದೇ ಥರ ಯಾವ ಸ್ಪೋರ್ಟ್ಸೇ ಇರಲಿ, ಅಲ್ಲಿರೋ ನಿಮ್ಮ ಕೋಚ್, ನಿಮ್ಮ ಟ್ರೈನರ್, ನಿಮ್ಮ ಗುರುಗಳನ್ನ ಗೌರವಿಸಿ ಅವ್ರ ಮಾತನ್ನ ಕೇಳಿ. ಅವ್ರು ಹೇಳೋದೇ ವರ್ಕೌಟು. ಸೊ ನೀವು ಎಷ್ಟೇ ಓದಿದ್ರು, ನಿಮ್ಗೆ ಎಷ್ಟೇ ನಾಲೆಜ್ ಇದ್ರೂ ಅವ್ರು ಹೇಳ್ಕೊಡೋದೇ ವರ್ಕೌಟು. ಯಾಕಂದರೆ ಅವರೆಲ್ಲರೂ ಇದಕ್ಕಂತಲೇ ಸರ್ಟಿಫೈಡ್ ಮಾಡಿ, ಇದಕ್ಕಂತಲೇ ಕಷ್ಟಪಟ್ಟು, ಇದಕ್ಕಂತಲೇ ಕಾಸು ಖರ್ಚು ಮಾಡಿ ಕಲ್ತಿರ್ತಾರೆ. ಸೊ ಅಟ್ಲೀಸ್ಟ್ ಅವ್ರಿಗದು ಸ್ವಲ್ಪ ಒಂಚೂರು ಮರ್ಯಾದೆ ಕೊಟ್ಟು ಅವ್ರ ಹೇಳೋ ಮಾತನ್ನ ಕೇಳಿದ್ರೆ ನಾವು ಚೆನ್ನಾಗಿರ್ತೀವಿ. ಸೊ ಅಷ್ಟೇ ಆಸ್ ಯೂಶುವಲ್. ಸೊ ಸಿ ಯು. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. ವರ್ಕೌಟ್ ರೆಗ್ಯುಲರಾಗಿ ಮಾಡ್ತಾಯಿರಿ. ನಾನು ಸ್ವಲ್ಪ 10 ಡೇಸ್ಗೆ ಹಾಕ್ಬಿಟ್ಟೆ, ಯಾಕಂದರೆ ನನ್ನ ಕಾಲು ಇಂಜುರಿ ಆಗಿದ್ದರಿಂದ. ಅಗೇನ್ ಸೊ 90 ಡೇಸ್ ಟ್ರಾನ್ಸ್ಫರ್ಮೇಷನ್, ನೋಡೋಣ ಯಾವ ರೇಂಜಿಗೆ ಬರುತ್ತೆ ಅಂತ. ಸೊ ಇನ್ನು ಮತ್ತೇನಿಲ್ಲ, ಎಲ್ಲರೂ ಆರಾಮಾಗಿರಿ. ಸೊ ನೀವು ಚೆನ್ನಾಗಿರಿ, ನಿಮ್ಮ ಜೊತೆಗಿರೋರನ್ನ ಚೆನ್ನಾಗಿರೋದನ್ನ ಟ್ರೈ ಮಾಡಿ. ಗಾಡ್ ಬ್ಲೆಸ್ ಯು. ಬಾಯ್.